ಸ್ನೇಹಿತರೆ, ಇಟಲಿಯಲ್ಲಿ ಆಶ್ಲಿ ಮತ್ತು ಗೊವಾನಿ ಅಂತ ಇಬ್ಬರು ಅಣ್ಣ ತಮ್ಮಂದಿರು ಇರ್ತಾರೆ. ಅವರ ಕೆಲಸ ಏನಂತಂದರೆ, ರೇಡಿಯೋ ಟೆಲಿಸ್ಕೋಪ್ನ ಯೂಸ್ ಮಾಡಿಕೊಂಡು ಸ್ಪೇಸಿಂದ ಬರ್ತಿದ್ದ ರೇಡಿಯೋ ಸಿಗ್ನಲ್ಸ್ನ ಸ್ಟಡಿ ಮಾಡೋದು. 1963 ನವೆಂಬರಲ್ಲಿ ಒಂದು ವಿಚಿತ್ರವಾದ ರೇಡಿಯೋ ಸಿಗ್ನಲ್ನ ಡಿಟೆಕ್ಟ್ ಮಾಡಿ ಕ್ಯಾಪ್ಚರ್ ಮಾಡ್ತಾರೆ. ಈ ಸಿಗ್ನಲ್ ಡೈರೆಕ್ಟಾಗಿ ಬಾಹ್ಯಾಕಾಶದಿಂದ ಬರ್ತಿತ್ತು. ಸೊ ಈ ರೇಡಿಯೋ ಸಿಗ್ನಲ್ಸ್ನ ಇವರಿಬ್ಬರು ಡಿಕೋಡ್ ಮಾಡ್ತಾರೆ. ಡಿಕೋಡ್ ಮಾಡಿ ವಾಯ್ಸ್ನ ಪ್ಲೇ ಮಾಡಿದಾಗ ಆ ವಾಯ್ಸ್ನ ಕೇಳಿ ಇವರಿಬ್ಬರು ಬೆಚ್ಚಿ ಬೀಳ್ತಾರೆ. ಆ ವಾಯ್ಸ್ ಯಾವುದೋ ಮಹಿಳೆದಾಗಿತ್ತು ಮತ್ತು ಅದು ಬಾಹ್ಯಾಕಾಶದಿಂದ ಬರ್ತಿತ್ತು. ಮತ್ತು ಆ ಮಹಿಳೆ ಭಯದಲ್ಲಿ ಮತ್ತು ನೋವಿನಲ್ಲಿ ಇದ್ಲು. ಮತ್ತು ರೇಡಿಯೋ SOS ಸಿಗ್ನಲ್ ಮುಖಾಂತರ ಸಹಾಯನ ಕೇಳ್ಕೊತಿದ್ಲು. ಒಂದು ಸತಿ ಆ SOS ವಾಯ್ಸ್ನ ಕೇಳಿ. ಸ್ನೇಹಿತರೆ, ಯಾರೂ ಕೂಡ ಆ ಮಹಿಳೆಗೆ ಸಹಾಯ ಮಾಡೋ ಪರಿಸ್ಥಿತಿಯಲ್ಲಿ ಇರಲಿಲ್ಲ. ಯಾಕಂತಂದರೆ ಆ ಮಹಿಳೆ ಬಾಹ್ಯಾಕಾಶದಿಂದ ಭೂಮಿಗೆ ತುಂಬ ವೇಗದಲ್ಲಿ ಬೀಳ್ತಿದ್ಲು. ಇಲ್ಲಿ ಏನು ನಡೆದಿದೆ ಅಂದರೆ, ಈ ಮಹಿಳೆ ಬಾಹ್ಯಾಕಾಶಕ್ಕೆ ಹೋಗಿದ್ದ ಮೊಟ್ಟ ಮೊದಲನೆಯ ಮಹಿಳೆ. ಆ ಮಹಿಳೆ ಸಕ್ಸಸ್ಫುಲ್ ಆಗಿ ರಾಕೆಟ್ ಮುಖಾಂತರ ಸ್ಪೇಸ್ಗೆ ಹೋಗ್ತಾಳೆ. ಬಾಹ್ಯಾಕಾಶದಲ್ಲಿ ಮಾಡಬೇಕಾಗಿದ್ದ ಎಲ್ಲ ಕೆಲಸನ ಮುಗಿಸ್ಕೊಂಡು ಭೂಮಿಗೆ ವಾಪಸ್ ಬರೋಕ್ಕೆ ರೆಡಿ ಆಗ್ತಾಳೆ. ಭೂಮಿಗೆ ರೀಎಂಟ್ರಿ ಆಗ್ತಿದ್ದಂಗೆ ಸ್ಪೇಸ್ ಕ್ಯಾಪ್ಸ್ಯೂಲಲ್ಲಿ ಟೆಕ್ನಿಕಲ್ ಪ್ರಾಬ್ಲಮ್ಸ್ ಶುರುವಾಗುತ್ತೆ. 20,000 km/h ಹೆಚ್ಚು ಸ್ಪೀಡಲ್ಲಿ ಸ್ಪೇಸ್ ಕ್ಯಾಪ್ಸ್ಯೂಲ್ ಪ್ರಯಾಣ ಮಾಡೋದಕ್ಕೆ ಸ್ಟಾರ್ಟ್ ಆಗುತ್ತೆ. ಆಚೆಯಿಂದ ನೋಡೋದಕ್ಕೆ ಸ್ಪೇಸ್ ಕ್ಯಾಪ್ಸ್ಯೂಲ್ ಒಂದು ಬೆಂಕಿ ಚೆಂಡು ಥರ ಕಾಣಿಸ್ತಿತ್ತು. ಒಳಗಡೆ ಕೂಲಿಂಗ್ ಸಿಸ್ಟಮ್ಸ್ ಎಲ್ಲ ಸ್ಲೋ ಆಗಿ ಫೇಲ್ ಆಗುತ್ತೆ. ಮತ್ತು ಆಚೆ ಕಡೆಯಿಂದ ಕ್ಯಾಪ್ಸ್ಯೂಲ್ ಒಳಕ್ಕೆ ಈಟ್ ಎಂಟರ್ ಆಗೋಕ್ಕೆ ಶುರುವಾಗುತ್ತೆ. ಮತ್ತು ಒಳಗಡೆ ಬೆಂಕಿ ಕಾಣಿಸ್ಕೊಳುತ್ತೆ. ಅವಳು ಸಿಗ್ನಲ್ಸ್ ಕೊಡ್ತಾನೆ ಇರ್ತಾಳೆ, ಬಟ್ ಯಾರೂ ಅವಳಿಗೆ ಸಹಾಯ ಮಾಡೋಕ್ಕೆ ಆಗಲ್ಲ. ಆ ಕ್ಯಾಪ್ಸ್ಯೂಲ್ ಅರ್ಥ್ ಅಟ್ಮಾಸ್ಫಿಯರಲ್ಲಿಯೇ ಬೆಂದು ಭಸ್ಮಾಗೋಗುತ್ತೆ. ಸ್ನೇಹಿತರೆ, ಇದೆಲ್ಲ ನಡೆದಿದ್ದು 1960 ಹಿಂದೆ. ಆಗ ರಾಕೆಟ್ ಟೆಕ್ನಾಲಜಿ ತುಂಬ ಪ್ರಿಮಿಟಿವ್ ಸ್ಟೇಜಸ್ಸಲ್ಲಿ ಇತ್ತು. ಈ ಥರ ರಿಸರ್ಚ್ ಮಾಡೋಕ್ಕೆ ಹೋಗಿ ಸೋವಿಯತ್ ರಷ್ಯಾ ತುಂಬ ರಾಕೆಟ್ಗಳನ್ನು ಮತ್ತು 100+ ಆಸ್ಟ್ರೋನಾಟ್ಸ್ನ ಕಳ್ಕೊಂಡಿದ್ದಾರೆ. ಸ್ನೇಹಿತರೆ, ಸೋವಿಯತ್ ರಷ್ಯಾವರು ಫೇಲ್ಯೂರ್ ಆಗಿರೋ ಮಿಷನ್ಸ್ನ ಆಚೆ ಕಡೆಯಲ್ಲಿ ಬಹಿರಂಗವಾಗಿ ಹೇಳ್ಕೊಳೋದಿಲ್ಲ. ಏನಕ್ಕಂತಂದರೆ ಅವರ ದೇಶಕ್ಕೆ ಅಪಮಾನ ಆಗುತ್ತೆ ಅಂತ. ಸೊ ಫೇಲ್ಯೂರ್ ಆಗಿರೋ ಮಿಷನ್ಸ್ನೆಲ್ಲ ಅಲ್ಲಲ್ಲೇ ಮುಚ್ಚಾಕ್ಬಿಡ್ತಾರೆ. ಓಕೆ ಸ್ನೇಹಿತರೆ, ಈ ವಿಡಿಯೋ ಏನಾದರೂ ನಿಮಗೆ ಇಷ್ಟ ಆಗಿದ್ರೆ ಈ ವಿಡಿಯೋಗೊಂದು ಲೈಕ್ ಕೊಡಿ. ಮತ್ತು ಸ್ನೇಹಿತರೆ, ನೀವೇನಾದರೂ ನನ್ನ ಚಾನಲ್ಗೆ ಹೊಸಬರಾಗಿದ್ದು ಇನ್ನೂ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದರೆ ಕೆಳಗೆ ಕಾಣಿಸುತ್ತಲ್ಲ ಸಬ್ಸ್ಕ್ರೈಬ್ ಬಟನ್, ಅದರ ಮೇಲೆ ಟ್ಯಾಪ್ ಮಾಡಿ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಮತ್ತು ಅದ್ರ ಪಕ್ಕ ಕಾಣಿಸುತ್ತಲ್ಲ ಬೆಲ್ ಐಕಾನ್, ಅದರ ಮೇಲೆ ಟ್ಯಾಪ್ ಮಾಡೋದು ಮಾತ್ರ ಮರಿಬೇಡಿ. ಏನಕ್ಕಂತಂದರೆ ನಾನು ಯಾವಾಗಲಾದರೂ ಹೊಸ ವಿಡಿಯೋ ಆಗಬೇಕು ನಿಮಗೆ ನೋಟಿಫಿಕೇಷನ್ ಸಿಗ್ತಾ ಇರುತ್ತೆ. ಓಕೆ ಸ್ನೇಹಿತರೆ, ಈ ವಿಡಿಯೋದಲ್ಲಿ ಇಷ್ಟೇ. ನಿಮ್ಮನ್ನು ಮುಂದಿನ ವಿಡಿಯೋದಲ್ಲಿ ನೋಡ್ತೀನಿ. ಅಲ್ಲಿವರೆಗೂ ಟೇಕ್ ಕೇರ್.